नमस्कार सीएम इब्राहिम मुंदिना नडे एनु विशेष कार्यक्रम के स्वागत नानु मनु आर्य कई पक्ष एमएलसी इब्राहिम इंदु सुद्दिगोष्ठिया बेरे पक्ष सेर्पड़े बगे खचितपड़िसिदारे बगे केपीसीसी अध्यक्ष डीके शिवकुमार बगे ननगेनू गोत्तिल्ल अंत प्रतिक्रिया नीडिसिदारे जोतेगे स्वल्प पक्षद संघटनेयल्लि बिजी इद्दीनि अंत जारिकोंडिदारे राज्य नडस्ता मुख्यमंत्री और पुत्र को पार्टी यार मतलब देश संविधान यी नडस्ता इला पार्टी नडस्ता अंत मुख्यमंत्री हेल्बे नानू रस्ते ओडाड़ा सचिव इन क्रियाशील केस जिलावार होंगे अधिकारी चुरकु शासक ऐन मनसलिए इवतन ऐन कू नम हण मुख्यमंत्री कल शासक मतडुंतुल शासक नोवे अदनेल सरीपड़ी वर्टर वाले मुद्दा वो वर्षदल ना चुनाव एदर्ता पक्षदी ना भिन्न मत असमाधान अंत नावे वर्तटी याकंद्रे कांग्रेस इवतु भिन्न मत वो तत्सोदी सिद्दरामय्यनवरिगे डीके शिवकुमार एर गुंप हीगे इंत काल ना बीजेपी यारू ना मंत्री मादे सह नहित हेल्ता ना असमाधान आगदे शासकर वाले केस मूलक नम पक्ष मुद्दे अवधिगू सरकार तक प्रयत्न और बेनार यारिंगायत हमें और आलिंग उल्द समुदाय होता तम जातियाल मनुष्य और जातीतर आंत जाति यार संविधान फस्ट पोजिशन मार्च हमले अनेक जन कांग्रेस बीजेपी टिल दट जन बेरे कन्फ्यूशन बेड़ या जन फोन केतर आकड़े नो जे डी एस कड़े इन फस्ट पोजिशन मार्च हमले अनेक जन कांग्रेस बीजेपी टिल दट जन बेरे कन्फ्यूशन बेड़ या जन फोन केतर आकड़े नो जे डी एस कड़े इन फस्ट पोजिशन मार्च हमले अनेक जन कांग्रेस बीजेपी टिल दट जन बेरे कन्फ्यूशन बेड़ ಯಾಕಂದ್ರೆ ಜನ ಫೋನ್ ಮಾಡಿ ಕೇಳ್ತಿದ್ದಾರೆ ಇವರು ಆ ಕಡೆ ಹೋಗ್ತಾರೆ ಈ ಕಡೆ ನೋ ಸಾಮಾನ್ಯ ಜೆ ಡಿ ಎಸ್ ಕಡೆ ಇದೆ ಇನ್ ಫಸ್ಟ್ ಪೊಸಿಷನ್ ಮಾರ್ಚ್ ಹತ್ತಾದ್ಮೇಲೆ ಅನೇಕ ಜನ ಕಾಂಗ್ರೆಸ್ ಅನ್ನು ಬಿಡ್ತಾರೆ ಬಿಜೆಪಿ ಅನ್ನು ಬಿಡ್ತಾರೆ ಟಿಲ್ ದಟ್ ಜನರಿಗೆ ಬೇರೆ ಕನ್ಫ್ಯೂಷನ್ ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಭಾಸ್ಕರ್ ರಾವ್ ಹಿರಿಯ ಪತ್ರಕರ್ತರು ಜಾಯಿನ್ ಆಗಿದ್ದಾರೆ ಜೊತೆಗೆ ಗಂಗಾಧರ್ ಮೂರ್ತಿ ಜೆಡಿಎಸ್ ವಕ್ತಾರರು ಕೂಡ ಜಾಯಿನ್ ಆಗಿದ್ದಾರೆ ಕಾಂಗ್ರೆಸ್ ಹಾಗೆ ಬಿಜೆಪಿ ವಕ್ತಾರರು ಏನೇನು ಕೆಲವೇ ಕ್ಷಣದಲ್ಲಿ ಭಾಗಿಯಾಗ್ತಾರೆ ನಾನು ಭಾಸ್ಕರ್ ರಾವ್ರನ್ನ ಫಸ್ಟ್ ಪ್ರಶ್ನೆಯನ್ನ ಕೇಳ್ತೀನಿ ಸರ್ ನಿಮ್ಮ ಎಕ್ಸ್‌ಪೀರಿಯನ್ಸ್ ಪ್ರಕಾರ ಸಿಎಂ ಇಬ್ರಾಹಿಂ ಅವರು ಕಾಂಗ್ರೆಸ್ ಬಿಟ್ಟು ಹೋದ್ರೆ ಕಾಂಗ್ರೆಸ್ ಗೆ ಯಾವ ನಷ್ಟ ಆಗುತ್ತೆ ಜೊತೆಗೆ ಜೆಡಿಎಸ್ ಗೆ ಹೋದ್ರೆ ಯಾವ ಲಾಭ ಆಗುತ್ತೆ ಸರ್ ನಿಜಾನೇ ಕೇಳಿದ ಒಂದು ರೀತಿಯಿಂದಲೇ ಒಳ್ಳೆ ಪ್ರಶ್ನೆ ಹೇಗೆ ಅಂದ್ರೆ ಇವತ್ತು ರಾಜಕೀಯ ಅನ್ನೋದು ಲಾಭ ನಷ್ಟದ ಲೆಕ್ಕಾಚಾರದ ಮೇಲೆ ನಿಂತಿದೆ ಸೇವೆ ಅನ್ನೋದು ರಾಜಕೀಯದಲ್ಲಿ ಮುದಿರ ಮಾತಲ್ಲ ಅದು ಸವಕಲ ನಾಣ್ಯ ಅದು ಸೇವೆ ಅನ್ನೋದು ಹಾಗಾಗಿ ಲಾಭ ಮತ್ತು ನಷ್ಟ ಇವೆರಡರ ದೃಷ್ಟಿಯಿಂದ ನೋಡಬೇಕು ಈಗ ಮೊದಲನೆಯದಾಗಿ ಕಾಂಗ್ರೆಸ್ ನ ಅಂತ ನೋಡಿ ಆಮೇಲೆ ನಾನು ಜೆಡಿಎಸ್ ಕಡೆ ಬರ್ತೀನಿ ಇಬ್ರಾಹಿಂ ಅವರು ಮೂಲತಃ ಜನತಾದಳದ ಜನತಾ ಪರಿವಾರದ ಒಂದು ರಾಜಕೀಯ ಉತ್ಕರ್ಷಕ್ಕೆ ಬಂದವರು ಅಲ್ಲಿಂದ ಅದು ಹಿಂದೆ ಸಂಸ ಕಾಂಗ್ರೆಸ್ನ ಕಾಲದಲ್ಲಿ ಅವರು ವೀರೇಂದ್ರ ಪಾಟೀಲ್ರಿಂದ ಬಹಳ ಉತ್ತೇಜನಕ್ಕೊಳಗಾಗಿ ಬಂದ್ರು ಆ ನಂತರದಲ್ಲಿ ಅವರು ಜೈಲಿಗೆ ಹೋಗಿ ಬಂದ ನಂತರದಲ್ಲಿ ಅವರು ತಮ್ಮನ್ನ ತಾವು
ಒಂದು ಕೆಲವು ಕಾಲದ ಮಟ್ಟಿಗೆ ಕಾಂಗ್ರೆಸ್ ಸೇರಿದ್ರು ಗುಂಡ್ರಾವ್ ಸಂಪುಟದಲ್ಲಿ ಸಚಿವರಾಗಿದ್ರು ಗುಂಡ್ರಾವ್ ಸಂಪುಟದಲ್ಲಿ ಸಚಿವರಾಗಿದ್ದ ಕಾಲದಲ್ಲಿ ಅವರು ಹಲವಾರು ಹಗರಣಗಳನ್ನು ಎದುರಿಸಬೇಕಾಗಿ ಬಂತು ಆ ಹಗರಣಗಳ ಪೈಕಿ ಮುಖ್ಯವಾದದ್ದು ರೋಲೆಕ್ಸ್ ಹಗರಣ ವಿಧಾನ ಪರಿಷತ್ತಿನಲ್ಲಿ ದೊಡ್ಡ ಕೋಲಾಹಲ ಆಗಿ ಆ ಸಂದರ್ಭದಲ್ಲಿ ಎಕೆ ಸುಬ್ಬಯ್ಯನವರು ಬಿಜೆಪಿಯ ಅಧ್ಯಕ್ಷರೂ ಆಗಿದ್ರು ರಾಜ್ಯ ಬಿಜೆಪಿ ಅಧ್ಯಕ್ಷರೂ ಆಗಿದ್ರು ಮತ್ತು ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರು ಆಗಿದ್ರು ಅವರು ಎತ್ತಿದ ರೋಲೆಕ್ಸ್ ವಾಚ್ ಹಗರಣ ಅಂತಿಮವಾಗಿ ಗುಂಡ್ರು ಇದು ಇಬ್ರಾಹಿಂ ಅವರ ಮಂತ್ರಿಗಿರಿಯನ್ನ ಸ್ವಹ ಮಾಡ್ತು ಇದು ಒಂದಾದ್ರೆ ಅದಕ್ಕೂ ಪೂರ್ವದಲ್ಲಿ ಭದ್ರಾವತಿಯಲ್ಲಿ ಅವರ ತಮ್ಮ ಮಂಡಿಸಿದಂತ ಒಂದು ಅತ್ಯಾಚಾರದ ಆರೋಪ ಪ್ರಕರಣ ಕೂಡ ಇಬ್ರಾಹಿಂ ಅವರ ಕೊರಳನ್ನ ಸುತ್ತಿ ಬೇಕಾದಷ್ಟು ಹಾನಿಯನ್ನು ಮಾಡ್ತು ಇವೆಲ್ಲ ಆದ್ರ ನಂತರದಲ್ಲಿ ಅವರು ನಿಧಾನವಾಗಿ ದೇವೇಗೌಡರ ಜೊತೆಯಲ್ಲಿ ತಮ್ಮನ್ನು ತಾವು ಐಡೆಂಟಿಫೈ ಮಾಡಿಕೊಂಡ್ರು ದೇವೇಗೌಡರು ಅವ್ರನ್ನ ಎಷ್ಟು ಎನ್ಕರೇಜ್ ಮಾಡಕ್ ಸಾಧ್ಯವೋ ಅಷ್ಟು ಎನ್ಕರೇಜ್ ಅನ್ನು ಅವ್ರು ಮಾಡಿದ್ದಾರೆ ಯಾಕೆಂದ್ರೆ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆಗಿ ಹೋದ ಸಂದರ್ಭದಲ್ಲಿ ದೇವೇಗೌಡರ ಸಂಪುಟದಲ್ಲಿ ವಾರ್ತಾ ಮತ್ತು ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಆಗಿದ್ದವರು ಇಬ್ರಾಹಿಂ ಅವರು ಹೇಳದನ್ನ ನಾವು ಮರೆಯಬಾರದು ಅಷ್ಟು ನಿಕಟವಾದ ಸಂಬಂಧವನ್ನ ದೇವೇಗೌಡರು ಇಬ್ರಾಹಿಂ ಜೊತೆಯಲ್ಲಿ ಇಟ್ಕೊಂಡಿದ್ರು ಇಬ್ರಾಹಿಂ ಅನ್ನ ರಾಜಕೀಯವಾಗಿ ಬೆಳೆಯೋದಕ್ಕೆ ಏನೆಲ್ಲ ಬೇಕೋ ಅಷ್ಟನ್ನು ಅವರು ಮಾಡಿದ್ದಾರೆ ಹೇಳಿದ್ರು ಇದು ಒಂದು ಘಟ್ಟ ಇವತ್ತು ಅವರು ಮತ್ತೆ ವಾಪಸ್ಸು ಜನತಾದಳಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳೋದನ್ನೆಲ್ಲ ನೀವು ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ ಇವತ್ತಿನ ಘಟ್ಟದಲ್ಲಿ ನಾವು ನಿಂತು ನೋಡಿದಾಗ ಅವರು ಜನತಾದಳಕ್ಕೆ ವಾಪಸ್ ಬಂದ್ರೆ ಜಾತ್ಯತೀತ ಜನತಾದಳಕ್ಕೆ ವಾಪಸ್ ಬಂದ್ರೆ ಅವರು ತವ್ರ ಮನೆಗೆ ಬಂದಾಗ ಆಗತ್ತೆ ಅದ್ರಲ್ಲಿ ಅಂತ ವ್ಯತ್ಯಾಸ ಏನು ಕಾಣಿಸೋದಿಲ್ಲ ಇನ್ನು ಲಾಭ ನಷ್ಟದ ಪ್ರಶ್ನೆ ಹೇಳಿ ಕೇಳಿದಾಗ ಈಗ ನೋಡಿ ಕಾಂಗ್ರೆಸ್ ನಲ್ಲಿ ಅವರು ಜನತಾದಳವನ್ನ ಬಿಟ್ಟು ಬರಬೇಕಿದ್ರೆ ಸಿದ್ದರಾಮಯ್ಯನವರು ಅಹಿಂದ ಕಾನ್ಫರೆನ್ಸ್ ಅನ್ನ ದೇವೇಗೌಡರನ್ನು ಹೊರಗಡೆ ಇಟ್ಟು ಮಾಡೋ ಅಂತ ಸಂದರ್ಭದಲ್ಲಿ ದೇವೇಗೌಡರಿಗೆ ಅವರಿಗೂ ರಾಜಕೀಯ ವೈಮನಸ್ಯ ಜಾಸ್ತಿ ಆಗಿ ಅವರು ಪಕ್ಷದಿಂದ ಉಚ್ಚಾಟನೆ ಆದ್ರು ಉಚ್ಚಾಟನೆ ಆದ ನಂತರದಲ್ಲಿ ಅವರು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ವರ್ಣಾ ಕ್ಷೇತ್ರದಲ್ಲಿ ಅವರು ಕಂಟೆಸ್ಟ್ ಮಾಡಿದ್ರು ಹಾಗೆ ನಂತರ ಗೆದ್ದು ಬಂದ್ರು ನಂತರದ್ದು ಸಿದ್ದರಾಮಯ್ಯನವರ ಇತಿಹಾಸಕ್ಕೆ ಅದು ಸೇರ್ತದೆ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಜನತಾದಳವನ್ನ ಬಿಟ್ಟು ಬಂದವರಲ್ಲಿ ಮುಖ್ಯರಾದರು ಒಬ್ರು ಸತೀಶ್ ಜಾರಕಿಹೊಳಿ ಮತ್ತೊಬ್ರು ಇಬ್ರಾಹಿಂ ಸಿಎಂ ಇಬ್ರಾಹಿಂ ಇದು ಕೂಡ ನಮಗ್ ಗೊತ್ತಿದೆ ಈ ನಮ್ಮ ಸಿದ್ದರಾಮಯ್ಯನವರು ಮುಂದೆ ಮುಖ್ಯಮಂತ್ರಿ ಆದ ತರುವಾಯದಲ್ಲಿ ಸಿದ್ದರಾಮಯ್ಯ ಇವರಿಗೆ ಟಿಕೆಟ್ ಕೊಡಿಸಿದ್ರು ಆದ್ರೆ ಇವರಿಗೆ ಗೆಲ್ಲಕ್ಕೆ ಆಗ್ಲಿಲ್ಲ ಭದ್ರಾವತಿಯಿಂದ ಇವ್ರು ಸೋತರು ಹೇಳದ ನೋಡಿದ್ರು ಅಲ್ಲಿ ಸಿಟ್ಟಿಂಗ್ ಎಂಎಲ್ಎಗೆ ಟಿಕೆಟ್ ಅನ್ನು ತಪ್ಪಿಸಿ ಇಬ್ರಾಹಿಂಗೆ ಟಿಕೆಟ್ ಅನ್ನು ಕೊಡಿಸಿದ್ರು ಇದೆಲ್ಲವೂ ನಿನ್ನೆ ಮೊನ್ನೆ ಕೂಡ ಡಿ ಕೆ ಶಿವಕುಮಾರ್ ಅವರೇ ಅದನ್ನು ಹೇಳಿದ್ದಾರೆ ಆದ್ರೆ ಅವರನ್ನ ಕೌನ್ಸಿಲ್ ಗೆ ಮೆಂಬರ್ ಮಾಡಿದ್ರು ಮಾಡಿದ್ಮೇಲೆ ರಾಜ್ಯ ಯೋಜನಾ ಮಂಡಳಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ರು ಆಯ್ತಾ ಒಂದಲ್ಲ ಎರಡು ಸಾರಿ ಕೌನ್ಸಿಲ್ ಮೆಂಬರ್ ಮಾಡಿದ್ರು ಇವೆಷ್ಟೆಲ್ಲ ಮಾಡಿದ ಮೇಲೂ ಅವ್ರು ಇನ್ನೊಂದು ಆಸೆ ಇಟ್ಕೊಂಡಿದ್ರು ಎಸ್ ಆರ್ ಪಾಟೀಲ್ರ ನಿರ್ಗಮನದ ನಂತರ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಸ್ಥಾನ ತನಗೆ ಸಿಗ್ತದೆ ಅಂತ ಹೇಳಿ ಇಟ್ಕೊಂಡಿದ್ರು ಈಗ ನೋಡಿ ಅವರಿಗೆ ಅದು ಸಿಗ್ಲಿಲ್ಲ ಅದು ಬಿ ಕೆ ಹರಿಪ್ರಸಾದ್ ಪಾಲಾಗಿದ್ದ ಕಾರಣಕ್ಕಾಗಿ ಅವರಿಗೆ ಮುನಿಸ್ಕೊಂಡಿದ್ದಾರೆ ಆ ಮುನಿಸನ್ನು ಅವರು ಬಚ್ಚಿಟ್ಕೊಂಡಿಲ್ಲ ಅವ್ರು ನೇರವಾಗಿ ಹೇಳ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರಿಂದ ನನಗೆ ಅನ್ಯಾಯ ಆಯ್ತು ನನ್ನ ಪರವ ವಕಾಲತ್ ಮಾಡ್ಲಿಲ್ಲ ಹಾಗಾಗಿ ನನಗೆ ಆ ಹುದ್ದೆ ಸಿಗ್ಬೇಕಾಗಿ ಸಿಗ್ಲಿಲ್ಲ ಈಗ ನಾನು ಆ ಪಕ್ಷನ ಬಿಡ್ತಾ ಇದ್ದೀನಿ ನನ್ನ ಮುಂದೆ ಮೂರು ಆಪ್ಷನ್ ಇದೆ ಅಂತ ಹೇಳಿ ಅವರು ಮೂರು ಆಪ್ಷನ್ ನಲ್ಲಿ ಒಂದು ಜೆ ಡಿ ಎಸ್ ಅನ್ನು ಮತ್ತೆ ತೋರಿಸ್ಕೊಟ್ಟಿದ್ದಾರೆ ಈಗ ನಾವು ಗಮನಿಸಬೇಕಾಗಿರೋದೇನು ಅಂತಂದ್ರೆ ಕಾಂಗ್ರೆಸ್ನ ಕೆಪಿಸಿಸಿ ಅಧ್ಯಕ್ಷರು ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ ಅವರು ಮುಗಿಸ್ಕೊಂಡಿದ್ದಾರೆ ಅವ್ರನ್ನ ಮಾತಾಡ್ತೀನಿ ಕರೆದು ಮಾತಾಡ್ತೀನಿ ಅವ್ರ ಪಾರ್ಟಿ ಬಿಟ್ಟು ಹೋಗಲ್ಲ ಅಂತಾರೆ ಅಥವಾ ಸಿದ್ದರಾಮಯ್ಯನವ್ರನ್ನ ಹತ್ತಿರದಿಂದ ದೂರದಿಂದ ಬಂದವರೆಲ್ಲ ಹೇಳ್ತಾರೆ ಇನ್ನು ಕೆಲವರು ವ್ಯಕ್ತಿಗತವಾಗಿ ನಮ್ಮ ನಿಮ್ಮಂತರ ಜೊತೆಯಲ್ಲಿ ಮಾತಾಡ್ಬೇಕಿದ್ರೆ ಆಫ್ ದಿ ರೆಕಾರ್ಡ್ ಅಂತ ಹೇಳಿ ಮಾತಾಡ್ಬೇಕಿದ್ರೆ ಅಯ್ಯೋ ರಾಮ ಹೋಗಿದ್ದು ಒಳ್ಳೇದಾಯ್ತು ಆ ಮನುಷ್ಯನ ಕಟ್ಕೊಂಡು ಹೋಗೋದು ಅಂತಂದ್ರೆ ಕಾಲಿಗೆ ಕಲ್ ಕಟ್ಕೊಂಡು ಈಜು ಹೊಡೆದಂಗಾಗತ್ತೆ ನಾವು ಮುಂದೆ ಹೋಗೋದಿಲ್ಲ ಅದು ಮುಂದೆ ಬರೋದಿಲ್ಲ ಅವ್ರು ಹೆಚ್ಚಂದ್ರೆ ಅಸೆಂಬ್ಲಿನಲ್ಲಿ ಕೌನ್ಸಿಲ್ ನಲ್ಲಿ ಅಥವಾ ಸಾರ್ವಜನಿಕ ಸಭೆಯಲ್ಲಿ ಒಂದಿಷ್ಟು ಜೋಕ್ಸ್ ಹೇಳೋದು ಬಿಟ್ರೆ ಅವ್ರ ಪಕ್ಷದ ಸಂಘಟನೆಗೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬಾ ಕಡಿಮೆ ಅಂತ ಹೇಳ ಅರ್ಥದಲ್ಲಿ ಅವ್ರು ಮಾತನಾಡ್ತಾರೆ ಬಹುಶಃ ಡಿ ಕೆ ಶಿವಕುಮಾರ್ ಅವರ ಮನಸ್ಸಿನಲ್ಲಿ ಕೂಡ ಇದೇ ಯೋಚನೆ ಇದ್ದಿರಬಹುದಾದ ಸಾಧ್ಯತೆ ಇರೋದ್ರಿಂದನೇ ಈ ಕ್ಷಣದವರೆಗೆ ಅವರು ಕಳೆದ ಒಂದು ವಾರದಿಂದ ತಾನು 14ನೇ ತಾರೀಕು ಬಿಡ್ತೀನಿ ಪಕ್ಷನ ತೊರೆದು ಹೋಗ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇದ್ರು ಕೂಡ ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಬೇಡ ಮಾರಾಯ ಹೋಗ್ಬೇಡ ನೀನು ಅಂತ ಹೇಳಿಲ್ಲ ಡಿ ಕೆ ಶಿವಕುಮಾರ್ ಹೋಗಲ್ಲ ಇದು ನನ್ನ ವಿಶ್ವಾಸ ಅನ್ನೋ ಮಾತನ್ನ ಹೇಳಿಲ್ಲ ಡಿ ಕೆ ಶಿವಕುಮಾರ್ ಪಕ್ಷದಿಂದ ಹೊರಗಡೆ ಹೋಗೋದನ್ನ ತಡೆಯೋದಕ್ಕೆ ಏನ್ ಬೇಕೋ ಆ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳಿಲ್ಲ ಹೈಕಮಾಂಡ್ ಜೊತೆಯಲ್ಲಿ ಚರ್ಚಿಸಿ ಸಿಎಂ ಇಬ್ರಾಹಿಂಗೆ ಸೂಕ್ತ ಗೌರವ ಸ್ಥಾನಮಾನ ಕೊಡೋದಕ್ಕೆ ಏನೇನು ವ್ಯವಸ್ಥೆ ಆಗ್ಬೇಕು ಅದನ್ನು ಮಾಡ್ತೀನಿ ಅಂತ ಹೇಳಿಲ್ಲ ರಾಷ್ಟ್ರ ಮಟ್ಟದಲ್ಲಾದ್ರೂ ಸಿಎಂ ಇಬ್ರಾಹಿಂ ಬಳಸ್ಕೊಳ್ಳೋದಕ್ಕೆ ಏನಾದ್ರೂ ಪ್ರಯತ್ನ ನಡೀತದೆಯೋ ಅನ್ನೋ ಹೇಳದನ್ನ ಇವನು ಸೂರ್ಜಿವಾಲ ಕೂಡ ಹೇಳಿಲ್ಲ ಅಂದ್ರೆ ಈ ಐದು ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಟುಕೊಂಡು ನೋಡಿದಾಗ ಕಾಂಗ್ರೆಸ್ ಪಕ್ಷ ಸಿಎಂ ಇಬ್ರಾಹಿಂ ಅವರ ನಿರ್ಗಮನದಿಂದ
ತನಗೆ ನಷ್ಟ ಆಗ್ತದೆ ಹೇಳಿ ಈ ಕ್ಷಣದವರೆಗೆ ಅದು ಭಾವಿಸಿಲ್ಲ ಇನ್ನು ಲಾಭದ ವಿಚಾರ ನಾನು ನೆಕ್ಸ್ಟ್ ಹೇಳ್ತೀನಿ ಈಗ ಹೇಳ कांग्रेस अहमद सर कार्यक्रम के स्वागत केल्ता भास्कर सीएम इब्राहिम कांग्रेस के अंत नष्ट ऐन डीके शिवकुमार आराम नष्ट अन्सदे भास्कर गंगाधर मूर्ति जेडीएस कार्यक्रम के स्वागत भास्कर खंडित नम पक्ष सन्मान्य अध्यक्ष सल हम अलगे हमारे हिरी नायक नावेल सन्मान्य सीएम इब्राहिम नम हिरी नायक अंतर नचार सत्य कूड़ा एलू विचार अद्वे सन्मान्य अध्यक्ष सी एम पी लीडर कूड़ा ओके आमेल बहु मुख्यवावत योचने नावेलू कूड़ी भाला विचित्रवान सन्वेश निर्माण आता है समचित नम यह नेल संस्कृत राजण इतल अक पैस्थित बंद इंत सदर्भली जवाबारी भाला दौड़े यू प्रयत्न भेटी भाला भाला हिरी नानूर बे मतदल तोत्को नन गंगाधर मूर्ति नम जो संपर्क सर कार्यक्रम के स्वागत फस्ट प्रश्न कौन सीएम इब्राहिम प्रतिपक्ष स्थान परिषत् राजीन को असमाधान जेडीएस के बंद अल्ली स्थानमान ಈ ರಾಜ್ಯ ಕಂಡ ಈ ದೇಶ ಕಂಡ ಹಿರಿಯ ನಾಯಕರು ಓಕೆ ಮೊದಲನೇದಾಗಿ ಅವರು ಜನತಾ ಪರಿವಾರದಂತೆಯಿಂದನೇ ರಾಜಕೀಯವಾಗಿ ಬೆಳೆದು ಬಂದ ಅವರು ಉಳಿಸಿಕೊಳ್ಳಲಿಲ್ಲ ನೀವು ಇಲ್ಲ ಅದನ್ನ ಹೇಳಕೊಳ್ಳೆ ಯಾಕೆ ಅದು ಇರಿಸಿಕೊಳ್ಳಲಿಲ್ಲ ಯಾಕೆ ಕಳಿಸಿದ್ರು ನಾವ ಯಾಕೆ ಇರಿಸಿಕೊಳ್ಳಲಿಲ್ಲ ಯಾರು ಕರ್ಕೊಂಡು ಹೋದ್ರು ಮತ್ತೆ ಈಗ ಯಾರು ಕಳಿಸ್ತಿರೋ ಕಳಿಸ್ತಾ ಇದ್ದಾರೆ ಅನ್ನೋದೇ ಒಂದು ದೊಡ್ಡ ಚರ್ಚೆ ಓಕೆ ಇಬ್ರಾಹಿಂ ಸಾಹೇಬ್ರು ಸಿದ್ದರಾಮಯ್ಯನವರ ಜೊತೆ ಅಹಿಂದ ಮಾಡ್ಕೊಂಡು ಓಡಿದಂತ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಜಮೀರ್ ಅಹ್ಮದ್ ಖಾನ್ ಅವರು ನಮ್ಮ ಜೊತೆ ಇದ್ದರು ಓಕೆ ಅದು ನಮ್ಮ ಕುಮಾರಸ್ವಾಮಿ ಅವರ ಜೊತೆ ಒಂದು ಥಿಂಕ್ ಟ್ಯಾಂಕ್ ಟೀಮ್ ಒಳಗಡೆ ಇದ್ದರು ಜಮೀರ್ ಅಹ್ಮದ್ ಖಾನ್ ಅವರು ಓಕೆ ಆದ್ರೆ ಆ ಜಮೀರ್ ಅಹ್ಮದ್ ಖಾನ್ ಅವರು ಇದ್ದಂತ ಸಂದರ್ಭದಲ್ಲಿ ಇಬ್ರಾಹಿಂ ಸಾಹೇಬ್ ಅಂತವರನ್ನ ಮಿರಾಜುದ್ದೀನ್ ಪಟೇಲ್ ಅಂತವರನ್ನ ಇಕ್ಬಾಲ್ ಅನ್ಸರಿ ಅಂತವರನ್ನ ಅಬ್ದುಲ್ ಅಜೀಮ್ ಅಂತವರನ್ನ ಎಲ್ಲ ಮುಸಲ್ಮಾನ್ ನಾಯಕರನ್ನ ನಮ್ಮ ಪಕ್ಷದಿಂದ ಹೊರಗೋಗ್ಲಿಕ್ಕೆ ಏನೇನು ವ್ಯವಸ್ಥಿತವಾದ ಸಂಚಲನ ಮಾಡಬೇಕು ಅದನ್ನ ಮಾಡಿದ್ರು ಅದರ ಸಕ್ಸಸ್ ಆದ್ರು ಅವರು ಹಾಗಾಗಿ ಕೊನೆಗೆ ಅವರು ಕೂಡ ಹೋಗಿ ಕಾಂಗ್ರೆಸ್ ಗೆ ಸೇರ್ಕೊಂಡ್ರು ಓಕೆ ಈಗ ಸಿಎಂ ಇಬ್ರಾಹಿಂ ಅವರು ಪಾರ್ಟಿ ಬಿಡಕ್ಕೆ ಎರಡು ಕಾರಣಗಳು ಒಂದು ಬಹಳ ಜನ ಬಯಸಿರೋದು ಏನು ಅಂತಂದ್ರೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಸ್ಥಾನ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಬಿಡ್ತಾ ಇದ್ದಾರೆ ಅನ್ನೋದು ಒಂದು ಸುದ್ದಿ ಒಂದು ಅದು ನಿಜನೂ ಕೂಡ ಇಲ್ಲ ಅಂತ ಹೇಳ್ತಿಲ್ಲ ಆದ್ರೆ ಸಿಎಂ ಇಬ್ರಾಹಿಂ ಅಂತವರಿಗೆ ಈ ದೇಶದಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಂತವರು 78ರಲ್ಲಿ ಎಂಎಲ್ಎ ಆಗಿದ್ದಂತವರು ಕ್ಯಾಬಿನೆಟ್ ಕರ್ನಾಟಕ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗಿದ್ದಂತವರು ನಮ್ಮ ಪಕ್ಷದ ಅಧ್ಯಕ್ಷರಾಗಿದ್ದಂತವರು ರಾಜ್ಯಸಭಾ ಆಗಿದ್ದಂತವರಿಗೆ ಸ್ಥಾನಮಾನ ಕೊಡೋ ವಿಚಾರದಲ್ಲಿ ಕಾಂಗ್ರೆಸ್ ಮುಸಲ್ಮಾನರಿಗೆ ಅಲ್ಪಸಂಖ್ಯಾತರನ್ನು ಹೇಗೆ ನಡೆಸ್ಕೊಳ್ಳುತ್ತೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಇಬ್ರಾಹಿಂ ಅಂತ ಸೀನಿಯರ್ ಮೋಸ್ಟ್ ಲೀಡರ್ ಜೂನಿಯರ್ ಸರ್ ಆಗಿದ್ರೆ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ ರಾಜ್ಯಸಭಾ ಸ್ಥಾನವನ್ನ ಸಿಎಂ ಇಬ್ರಾಹಿಂ ಅವರಿಗೆ ತಪ್ಪಿಸಿದ್ದೇ ದೇವೇಗೌಡರು ಈಗ ಹೇಗೆ ನಂಬಿಕೆ ಕೊಟ್ಟು ನಂಬಿಕೆ ಇಟ್ಟು ಜೆಡಿಎಸ್ ಗೆ ಬರ್ತಾರೆ ಅನ್ನೋದು ಇಲ್ಲ ಕರೆಕ್ಟ್ ನಾನು ಹೇಳ್ತಿರೋದು ಏನಂತಂದ್ರೆ ಯಾವುದೇ ಕಾರಣಕ್ಕೂ ರಾಜ್ಯಸಭಾ ಸ್ಥಾನನ ಅವರಿಗೆ ಕೊಡಬಾರದು ಕೊಟ್ಟು ನಾವು ಮಂತ್ರಿನೂ ಮಾಡಿದ್ದೀವಲ್ಲ ಅದು ನಿಮಗೆ ಗೊತ್ತಿರಬೇಕಲ್ಲ ಕೊಟ್ಟಿದ್ದು ಮಂತ್ರಿನೂ ಮಾಡಿದ್ದೀವಿ ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನು ನಾನು ಪ್ರಸ್ತಾಪಿಸ್ತಾ ಇದ್ದೀನಿ ಮುಂದೆ ಅದನ್ನೇ ನಾನು ಹೇಳ್ತಿರೋದು ಕಾಂಗ್ರೆಸ್ ಗೆ ಕರ್ಕೊಂಡೋದಂತ ಸಿದ್ದರಾಮಯ್ಯನವರು ಇಬ್ರಾಹಿಂ ಅವರಿಗೆ ಕೊಟ್ಟಂತ ಕೊಡುಗೆ ಏನೋ ನಾವು ಇಬ್ರಾಹಿಂ ಅವರಿಗೆ ಕರ್ನಾಟಕದಲ್ಲಿ ದೇಶದಲ್ಲಿ ಎಂತ ಸ್ಥಾನಮಾನ ಕಲ್ಪಿಸಿದೀವಿ ಅವರ ಸೀನಿಯರಿಟಿಗೆ ತಕ್ಕನಾಗಿ ಅವರ ವ್ಯಕ್ತಿತ್ವಕ್ಕೆ ತಕ್ಕನಾಗಿ ಅವರ ಅಲ್ಪಸಂಖ್ಯಾತರ ನಾಯಕರ ತಕ್ಕನಾಗಿ ನಾವೆಲ್ಲ ಅವಕಾಶಗಳನ್ನ ಕಲ್ಪಿಸಿದ್ವಿ ಅದೇ ಸಿದ್ದರಾಮಯ್ಯನವರು ನಂಬಿಕೊಂಡು ಹೋದಂತ ಇಬ್ರಾಹಿಂ ಸಾಹೇಬರಿಗೆ ಸಿದ್ದರಾಮಯ್ಯನವರು ಏನ್ ಮಾಡಿದ್ರು ಅಂತ ಎಲ್ರಿಗೂ ಜಗತ್ತಿಗೆ ಗೊತ್ತಿದೆ ಮತ್ತೆ ಈ ಸಿದ್ದರಾಮಯ್ಯನವರನ್ನ ನಂಬಿಕೊಂಡು ಬಂದಂತ ಇಬ್ರಾಹಿಂಗೆ ಕಾಂಗ್ರೆಸ್ ಏನ್ ಮಾಡ್ತು
इब्राहिम साहेबरु अदन्न कांग्रेस इवत्तु बिडलिक्के कारण सन्मान्य श्री सिद्रामय्य अंड जमीर अहमद खान अष्टे आदरे अवरु ईग सिद्रामय्य सुत्त सेरिकोंडु ಈತ ಅಲ್ಪಸಂಖ್ಯಾತರ ನಾಯಕರನ್ನ ಎಲ್ಲರನ್ನ ಹೊರಗೋಡಿಸ್ತಿದ್ದಾರೆ. ಈಗ ಆಲ್ರೆಡಿ ರೋಷನ್ ಬೇಗ್ ಹೋಗಾಯ್ತು, ಮತ್ತೆ ತನ್ವೀರ್ ಸೇಠ್ ಅನ್ನ ದೂರ ಇಟ್ಟಾಯ್ತು, ಇಬ್ರಾಹಿಂ ಅವ್ರನ್ನ ಆಚೆ ಕಳಸಾಯ್ತು. ಈಗ ಅವರು ಸಿದ್ದರಾಮಯ್ಯ ಅವ್ರ ಸುತ್ತ ಸುತ್ತಕೊಂಡು ಅಲ್ಪಸಂಖ್ಯಾತರ ಚಾಂಪಿಯನ್ ಆಗಿ ಕೊಟ್ಟಿದ್ದಾರೆ. ಇದು ಕೂಡ ವಾಸ್ತವ ಇರತಕ್ಕಂತ ವಿಷಯ. ಇಬ್ರಾಹಿಂ ಅಂತ ಸೀನಿಯರ್ ಸಿದ್ದರಾಮಯ್ಯ ಹಾಗೆ ಜಮೀರ್ ಅಹಮದ್ ಸೇರ್ಕೊಂಡು ಕಾಂಗ್ರೆಸ್ ನಲ್ಲಿರುವಂತಹ ಮುಸ್ಲಿಂ ನಾಯಕರನ್ನ ಹೊರಗಡೆ ಆಗ್ತಾ ಇದ್ದಾರೆ. ರೋಷನ್ ಬೇಗ್ ಆಚರಿದ್ದಾರೆ. ಈಗ ಸಿಎಂ ಇಬ್ರಾಹಿಂ ಅವರ ಸರದಿ ನಮ್ಮ ಎಷ್ಟು ಜನ ನಾಯಕರುಗಳನ್ನ ದೂರ ಇಟ್ಟಿಲ್ಲ ಈಗ ಸಿದ್ದರಾಮಯ್ಯ ಅಂಟ್ರೂಪು, ಎಷ್ಟು ಜನ ಮುಸಲ್ಮಾನರನ್ನ ಸೋಲ್ಸಕ್ ಪ್ರಯತ್ನ ಮಾಡಲಿಲ್ಲ. ಒಂದು ನಿಮಿಷ, ಖರ್ಗೆ ಅವರ ಕ್ಯಾಂಡಿಡೇಟ್ ಇಕ್ಬಾಲ್ ಅಹಮದ್ ಸರಡಿಗಿನ ಎಂಎಲ್ಸಿ ನಲ್ಲಿ ಸೋಲ್ಸ್ತೋರೆ ಯಾರು? ಇದೇ ಸಿದ್ದರಾಮಯ್ಯ, ಇದೇ ಬೈಂತಿ ಸುರೇಶ್, ಬೈಂತಿ ಸುರೇಶ್ ನ ಗೆಲ್ಸಕ್ಕೆ ಇದೇ ಜಮೀರ್ ಅಹಮದ್ ಕೊಡುಗೆ. ಈಗಾಗಿ ಇಬ್ರಾಹಿಂ ಅವ್ರನ್ನ ಗೆಲ್ಸೋಕೆ ಕಾಂಗ್ರೆಸ್ ಅಷ್ಟೇ ಕಷ್ಟಪಟ್ಟಿದೆ. ಕೆಲ ಒಂದು ಈಗ ಒಂದು ಯಾರನ್ನ ಇಬ್ರಾಹಿಂ ಅವರನ್ನ ಗೆಲ್ಸಿಲ್ಲ. ಒಂದ್ ನಿಮಿಷ, ಭದ್ರಾವತಿನಲ್ಲಿ ಸೋಲ್ಸಿದ್ರು ಪರಿಷತ್ಗೆ ಆಯ್ಕೆ ಮಾಡುವಾಗ ಈ ಬಾರಿ ಅದಾದ್ಮೇಲೆ ಎಂಎಲ್ಸಿ ಮಾಡಿದ್ದಾರೆ. ಒಬ್ಬ ಸೀನಿಯರ್ ಮೋಸ್ಟ್ ಲೀಡರ್ 1978 ಅಲ್ಲಿ ಸಿದ್ದರಾಮಯ್ಯ ಅವರಿಗಿಂತ ಮುಂಚೆ ಎಂಎಲ್ಎ ಆದಂತವರು ಇಬ್ರಾಹಿಂ ಅವರನ್ನ ನೀವು ಈ ರೀತಿ ನಡೆಸ್ಕೊಳ್ಳೋದಾ ಕಾಂಗ್ರೆಸ್ ಪಾರ್ಟಿ? ಕಾಂಗ್ರೆಸ್ ಪಾರ್ಟಿ ಜನತಾ ಪರಿವಾರ ಇಬ್ರಾಹಿಂ ಅಂತವ್ರನ್ನ ಅಲ್ಪಸಂಖ್ಯಾತರನ್ನ ಅಧ್ಯಕ್ಷನ್ ಮಾಡಿತ್ತು. ಬರ್ತೀನಿ ಸರ್, ಬರ್ತೀನಿ, ರಿಯಾಕ್ಷನ್ ತಗೊಳ್ತೀನಿ ನಿಮ್ಮ ಹೇಳಿಕೆಗೆ. ಎಸ್ ಅಹಮದ್ ಇದಾರೆ ಸರ್, ನೇರವಾಗಿ ಆರೋಪ ಸಿದ್ದರಾಮಯ್ಯ ಅವರ ಮೇಲೆ, ಜಮೀರ್ ಅಹಮದ್ ಅವರ ಮೇಲೆ. ಕೇಳಿದ್ರೆ ನೋಡ್ರು, ಬಹಳ ಹಳಬರು ನನಗೆ, ನನ್ನ ಜೊತೆ ಚರ್ಚೆಲೆಲ್ಲ ಬರ್ತಿರ್ತಾರೆ. ಇದನ್ನೆಲ್ಲ ಯಾರು ಜನ ಒಪ್ಪೋದಿಲ್ಲ. ಈಗ ಸಿ ಎಂ ಇಬ್ರಾಹಿಂ ಅವ್ರ ಬಗ್ಗೆ ಪ್ರೀತಿ ಉಕ್ಕೊಂಬಿಡೋದು, ಈಗ ಅವರಿಂದ ಅನ್ಯಾಯ ಆಗ್ತಾ ಇದೆ ಅನ್ನೋದು ನೋಡಿ. ಇವತ್ತು ರಾಜಕೀಯ ಅನ್ನೋದು ಅನುಕೂಲ ಸಿಂಧು ಅನ್ನೋದನ್ನ ಅವರು ಒಪ್ತಾರೆ. ಈಗ ಆ ಸಿ ಎಂ ಇಬ್ರಾಹಿಂ ಅವ್ರದೇ ಮಾತದು, ಏನು ರಾಜ್ಯಸಭಾ ತಪ್ಪಿಸಿದ್ರು ಇವರು ಎಂ ಎಂ ರಾಮಸ್ವಾಮಿ ಕೊಟ್ಬಿಟ್ರು ಅಂತ ಹೇಳಿ. ಈಗ ಅದೆಲ್ಲ ಚರ್ಚೆ ಬೇಡ. ಅಲ್ಲ ಸಿ ಎಂ ಇಬ್ರಾಹಿಂ, ಈಗ ಅವ್ರು ಬೇರೆ ಇವ್ರು ಬೇರೆ ಅಲ್ವಲ್ಲ, ಅಲ್ಲ ಅವ್ರು ಬೇರೆ ಇವ್ರು ಬೇರೆ ಅಲ್ವಲ್ಲ, ಬಹುಶಃ ಒಂದ್ ನಿಮಿಷ ಆವತ್ತು ಇದು ಚರ್ಚೆ ನಡೆದಿರ್ಬೋದೇನು, ಯಾವತ್ತು ಈ ಬಿಟ್ಟು ನೋಡಿ. ಹಾಗಾಗಿ ಈಗಿರ್ತಕ್ಕಂಥ ಚರ್ಚೆ ಏನು, ಇವತ್ತು ರಾಜ್ಯವನ್ನು ಕಟ್ಟತಕ್ಕಂಥದ್ದು, ಬಹುಮುಖ್ಯವಾಗಿ ಸಮಾಜವನ್ನು ಕಟ್ಟತಕ್ಕಂಥದ್ದು ವಿಚಾರದಲ್ಲಿ ಮಾತಾಡ್ಬೇಕು. ಈಗ ನಾಳೆ ನಾನು ಜನತಾದಳದ ಬಗ್ಗೆ ಕಾಮೆಂಟ್ ಮಾಡೋದು, ಅವ್ರ ನಿಮಗೆ ತೊಂದರೆ, ಇದು ಇಟ್ ಈಸ್ ಆಫ್ ನೋ ಯೂಸ್. ಇವತ್ತು ಯಾರು ಜನ ಅದನ್ನ ನಂಬಲಿಕ್ಕೆ ಒಪ್ಲಿಕ್ಕೆ ತಯಾರಿಲ್ಲ. ಟಾಪಿಕ್ ಇಲ್ಲದೆ ಆಗ ಈಗ ಇಬ್ರಾಹಿಂ ಅವರ ನಡೆ. ಒಂದ್ ನಿಮಿಷ, ಇವತ್ತಿನವರೆಗೂ ಸಿ ಎಂ ಇಬ್ರಾಹಿಂ ಸಾಹೇಬ್ರು ರಾಜೀನಾಮೆ ಕೊಟ್ಟಿಲ್ಲ, ಕೊಟ್ಟಿದಾರ? ಬಟ್ ಕಾಂಗ್ರೆಸ್ಗೂ ನನಗೂ ಮುಗಿದ ಅಂತ ಈಗ ಕೊಟ್ಟಿದಾರ ರಾಜೀನಾಮೆನ? ನಿಮ್ಗೆ ಗೊತ್ತಾಗುತ್ತೆ ಫೆಬ್ರವರಿ 14 ನೋಡೋಣ. ಹೇಳಿ, ನಾನು ಆವತ್ತು ಹೇಳ್ತಾ ಇದ್ದೀನಿ ನಾನು, ಇಟ್ ಈಸ್ ಎ ಹೈಪೋಥೆಟಿಕಲ್, ಇಟ್ ಈಸ್ ಹೈಪೋಥೆಟಿಕಲ್. ಅಲ್ಲಿವರೆಗೂ ಕಾಂಗ್ರೆಸ್ ಬಹುಶಃ ನಮ್ ಗೌಡ್ರ ನೆನಪು ಮಾಡ್ಕೋಬಹುದು. ಒಂದು ಸಣ್ಣ ಪ್ರಶ್ನೆ, ಅಲ್ಲ ಒಂದ್ ನಿಮಿಷ ಗೌಡ್ರೆ, ವಕ್ತಾರರಿಗೆ ಒಂದು ಸಣ್ಣ ಪ್ರಶ್ನೆ ಹೇಳಿ. ಹೇಳಿ ಸರ್, ಹೇಳಿ. ಹಲೋ, ಹೇಳಿ ಹೇಳಿ. ಏನಿಲ್ಲ, ನಮ್ ಕಾಂಗ್ರೆಸ್ ವಕ್ತಾರ ಹೇಳ್ತಿದ್ದಾರೆ ಇಬ್ರಾಹಿಂ ಅವರು ಪಾರ್ಟಿ ಬಿಟ್ಟಿಲ್ಲ, ಇಬ್ರಾಹಿಂ ಅವರು ಏನು ನಮ್ಮ ಪಾರ್ಟಿಯಿಂದ ತೆಗೆದಿಲ್ಲ, ರಾಜೀನಾಮೆ ಮಾಡಿಲ್ಲ ಅಂತ ಹೇಳ್ತಿದ್ರೆ, ಹೌದಾ? ಆದ್ರೆ ನಾನ್ ಕೇಳೋದು ಒಂದೇ ಪ್ರಶ್ನೆ, ಇಬ್ರಾಹಿಂ ಅವರು ಕಾಂಗ್ರೆಸ್ ಅನ್ನ ಹೀನಾಯಮಾನವಾಗಿ ಬೈತಿದ್ದಾರೆ, ಕಾಂಗ್ರೆಸ್ ನಾಯಕತ್ವವನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಆ ಪ್ರಶ್ನೆ ಮಾಡ್ತಾ ಇದ್ರು ಕೂಡ ಕಾಂಗ್ರೆಸ್ ನಾಯಕರು ಸುಮ್ನೆ ಹಾಕಿದೀರಿ ಅಂತಂದ್ರೆ ಇಬ್ರಾಹಿಂ ಅವರು ಮಾಡಿದ್ರಿ, ನೋಡ್ತಾ ಇದ್ರಿ ಯಾವ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆಗ್ತಾ ಇದೆ ಅಂತ. ಒಂದ್ ಕಡೆ ಕಾಂಗ್ರೆಸ್ ಗೆ ಏನು ನಷ್ಟ, ಹಾಗೆ ಜೆಡಿಎಸ್ ಗೆ ಏನು ಲಾಭ, ಬಿಜೆಪಿ ಇದರಿಂದ ಏನ್ ನಷ್ಟ ಆಗುತ್ತೆ ಲಾಭ? ಜೆಡಿಎಸ್ ಗೆ ಬಿಜೆಪಿ ಯಾರಿಗೂ ಏನ್ ಲಾಭ ಆಗೋದಿಲ್ಲ. ಒಬ್ಬ ಮುಸ್ಲಿಂ ನಾಯಕನ ನೀವು ಕಾಂಗ್ರೆಸ್ ಬಿಡಿ, ಅಲ್ಲಿ ಎಲ್ಲಿ ಹೇಳ್ತಿರೋದು ಅದಲ್ವಾ ಹೇಳಿದ್ರೆ ಹಾಗೆ ಅವರು. ಅಲ್ಲ, ಜೆಡಿಎಸ್ ನ ಒಪ್ತಕ್ಕಂತ ಸ್ಥಿತಿಲಿ ಯಾರಿದ್ದಾರೆ ಯಾರಿಲ್ಲ ಅನ್ನೋದು ಚುನಾವಣೆಗಳ ನನ್ನ ಜೊತೆ 21% ಇದ್ದಾರೆ. ನೋಡಿ, ನೀವು ನನಗೆ ಪ್ರಶ್ನೆಗಳನ್ನ ತುರುಕಕ್ ಆಗೋದಿಲ್ಲ. ಈಗ ಆನ್ಸರ್ ಕೂಡ ಹೇಳ್ತಾ ಇದ್ದೀರಿ, ಚುನಾವಣೆಗಳಲ್ಲಿ ಏನೇನಾಗಿದೆ ಏನೇನಾಗಿಲ್ಲ ನೀವು ನೋಡಿದಿರಿ, ಕರೆಕ್ಟಾ? ನಡಾವಣೆಗೆ ಆಸಕ್ತಿ ಇಲ್ಲ ಅಂತ ಅಲ್ಲ, ವರ್ತನೆ ಅಲ್ಲ, ನಾನು ಯಾರ ಬಗ್ಗೆ ಮಾತಾಡ್ತಾ, ಚುನಾವಣೆ ಬಗ್ಗೆ ಮಾತಾಡ್ತಾ ಇರೋದು. ಆಯ್ತು ಆಯ್ತಾ? ಹಾಗಾಗಿ ಇವಾಗ ಇರ್ತಕ್ಕಂಥದ್ದು ಸನ್ಮಾನ್ಯ ಇಬ್ರಾಹಿಂ ಸಾಹೇಬ್ರು
ಅವರ ಒಂದು ಕನ್ಸರ್ನ್ ನೋನ ಹೇಳ್ಕೊಂಡಿದ್ದಾರೆ. ದಿನ ಬೆಳಗ್ಗೆ ಆದ್ರೆ ಜೆಡಿಎಸ್ ಅಲ್ಲಿ ನಡೀತಾ ಇದೆ, ಬಿಜೆಪಿನಲ್ಲೂ ಇದು ನಡೀತದೆ, ಎಲ್ಲಾ ಕಡೆಗೂ ಎಲ್ಲಾ ರಾಜಕೀಯ ಪಕ್ಷದಲ್ಲೂ ನಡೀತದೆ. ಮೊದಲು ಅವರು ರಾಜೀನಾಮೆ ಕೊಡ್ತಾರಾ ಇಲ್ವಾ ಅಂದ್ರೆ ಏನು ಆತ್ಮಹತ್ಯೆ ಮಾಡಿಸ್ಬಿಡ್ತಾರೆ ಇವರು. ನಮ್ಮ ಜೆ ಡಿ ಎಸ್ ಬಿತ್ತಿರೋದು ಸಾಹಸ ಮಾಡಿದವರು ಯಾವತ್ತೂ ಒಂದು ಒಳ್ಳೆತರಕ್ಕೆ ಹೋಗಲ್ಲ. ಅದು ಅವ್ರಿಗೆ ಈ ನಮ್ಮ ಈ ಕಬಿನಿನಲ್ಲಿ ಆಯ್ತು ಗುರುಸ್ವಾಮಿ ಅವ್ರದ್ದು ಒಂದು ಹುತಾತ್ಮದ ಅಂತ ಪರಿಸ್ಥಿತಿ ತಂದಿಟ್ಬಿಡ್ತಾರೆ ಇವರು. ಸರ್ ನಾನು ಹೇಳೋದು ಒಂದ್ ನಿಮಿಷ ನಾ ಮುಗಿಸಿದ ಮೇಲೆ ರಿಯಾಕ್ಷನ್ ತಗೋಬೇಕಲ್ಲ ನಮ್ಮ ಹೇಳಿಕೆಗೆ ಪ್ರತಿ ಅಲ್ಲ ಕೊಡ್ಲಿ ಕೂಡ ಕೊಡ್ಬೇಕಾದ್ರೆ ಇನ್ನೊಂದು ಲೈನ್ ಮುಗಿಸ್ಬಿಡ್ತೀನಿ. ಓಕೆ, ಇವತ್ತು ಸನ್ಮಾನ್ಯ ಸಿ ಎಲ್ ಪಿ ನಾಯಕರು ಹೇಳಿದ್ದಾರೆ, ಸನ್ಮಾನ್ಯ ಅಧ್ಯಕ್ಷರು ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಹೇಳ್ತೀವಿ. ಅವರು ಎರಡೆರಡು ಬಾರಿ ಎಮ್ ಎಲ್ ಸಿ ಆಗಿದ್ದಾರೆ, ನಮ್ಮ ಯೋಜನಾ ಆಯೋಗದ ಅಧ್ಯಕ್ಷರಾದ್ರು, ಬಹಳ ಅತ್ಯಂತ ಗೌರವ ಇದೆ ಅವ್ರಿಗೆ. ಇವತ್ತು ಕೂಡ ನೋಡಿ ಮಾತಾಡೋಣ, ಬಿ ವಿ ಗಣೇಶ್ ಅವರು ವೇಟ್ ಮಾಡ್ತಾ ಇದ್ದಾರೆ. ಬಿಜೆಪಿ ವಕ್ತಾರ ಬಿ ವಿ ಗಣೇಶ್ ಸರ್, ನಮಸ್ಕಾರ ಸರ್. ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ನಿಮ್ಗೆ ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಹಾಗೆ ಜೆ ಡಿ ಎಸ್ ವಕ್ತಾರರು ಮಾತನಾಡ್ತಾ ಇದ್ರು. ಕಾಂಗ್ರೆಸ್ಗೂ ಹಾಗೆ ಜೆ ಡಿ ಎಸ್ಗೂ ಯಾವುದೇ ನಷ್ಟ ಲಾಭದ ಪ್ರಶ್ನೆನೆ ಇಲ್ಲ. ಇಲ್ಲಿ ಸಿ ಎಂ ಇಬ್ರಾಹಿಂ ಅವರು ಯಾವ ಯಾವ ಪೊಸಿಷನ್ ಅನ್ನ ಕಾಂಗ್ರೆಸ್ ಅವರಿಗೆ ಕೊಟ್ಟಿದೆ ಅನ್ನೋದು ಕೂಡ ಗೊತ್ತಿದೆ. ಚುನಾವಣೆಯಲ್ಲಿ ಏನೇನಾಗಿದೆ ಅನ್ನೋದು ಕೂಡ ಗೊತ್ತಿದೆ. ಹಾಗೆ ಕಾಂಗ್ರೆಸ್ ಅವರು ಮುಸ್ಲಿಂ ನಾಯಕರಿಗೆ ಏನೇನ್ ಕೊಡುಗೆ ಕೊಟ್ಟಿದ್ದಾರೆ ಅಂತ ಕೂಡ ಜೆ ಡಿ ಎಸ್ ವಕ್ತಾರರು ಹೇಳ್ತಾ ಇದ್ರು. ಏನ್ ಹೇಳ್ತೀರಿ ಇದ್ರ ಬಗ್ಗೆ? ಓಕೆ, ನೆಟ್ವರ್ಕ್ ಇಶ್ಯೂ ಅನ್ಸುತ್ತೆ, ಮಾತಾಡೋಣ ಸರ್. ನೀವ್ ಹೇಳ್ತಾ ಇದ್ರಿ ನಿಮಿಷ. ಓಕೆ, ಹೇಳಿ ಹೇಳಿ ಸರ್. ಈಗ ನಮ್ ಕಾಂಗ್ರೆಸ್ ವಕ್ತಾರರು ಹೇಳ್ತಿದ್ರು ಜೆ ಡಿ ಎಸ್ ಅನ್ನ ಸೇರಿದ್ರೆ ಜೆ ಡಿ ಎಸ್ ಅನ್ನ ತಲುಪಿದ್ರೆ ಅದೇನೋ ಒಂದ್ ಭಾಷೆ ಬೆಳೆಸಿದ್ರು, ಅದ್ ಬೇಡ, ನಾನ್ ಬಳಸೋದ್ ಬೇಡ, ಅವರೇ ಬೆಳೆಸ್ಕೊಳ್ಳಿ. ನಾನ್ ಒಂದೇ ಒಂದ್ ಪ್ರಶ್ನೆ, 60-70 ವರ್ಷ ಈ ದೇಶದಲ್ಲಿ ಮುಸಲ್ಮಾನರ ವೋಟ್ ಬ್ಯಾಂಕ್ ಮಾಡ್ಕೊಂಡು ಈ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನಾದ್ರೂ ಒಂದು ದಿವಸ ಮುಖ್ಯಮಂತ್ರಿಯಾಗಿ ಅಥವಾ ಉಪ ಮುಖ್ಯಮಂತ್ರಿಯಾಗಿ ಅಥವಾ ಈ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಏನಾದ್ರೂ ಒಂದು ತೀರ್ಮಾನ ತಗೊಂಡಿದ್ ಉದಾಹರಣೆ ಏನಾದ್ರೂ ಇದೆಯಾ? ಹಾಗಾಗಿ ಕೇಳಿ, ದಯವಿಟ್ಟು ಕೇಳಿ ಕೇಳಿ, ಮುಸಲ್ಮಾನರನ್ನ ಅತಿ ಹೆಚ್ಚು ಉಪಯೋಗಿಸ್ಕೊಂಡಿದ್ದು ಯಾವ್ದಾನ ಈ ದೇಶದಲ್ಲಿ ಪಾರ್ಟಿ ಇದ್ರೆ ಕಾಂಗ್ರೆಸ್. ಆದ್ರೆ ಅವ್ರಿಗೆ ಶಾಸನಬದ್ಧವಾದಂತ ರಿಸರ್ವೇಷನ್ ಕೊಡಕ್ಕೂ ಕೂಡ ದೇವೇಗೌಡರು ಬರಬೇಕಾಯ್ತು. ಎಜುಕೇಶನ್ ಅಲ್ಲಿ ಮತ್ತೆ ಜಾಬ್ ಅಲ್ಲಿ 4% ರಿಸರ್ವೇಷನ್ ತಂದು ಕೊಟ್ಟದ್ದು ಮತ್ತೆ ಪೊಲಿಟಿಕಲಿ ರಿಸರ್ವೇಷನ್ ತಂದು ಕೊಟ್ಟಿದ್ದು ದೇವೇಗೌಡರು. ಮುಸಲ್ಮಾನರ ಬಗ್ಗೆ ಪ್ರೀತಿ ಇಟ್ಕೊಂಡು ಸುಮ್ನೆ ಮಾತಾಡೋ, ಡೋಂಗಿ ಮಾಡ್ಕೊಂಡು ಮಾತಾಡೋ ಕಾಂಗ್ರೆಸ್ ನಾಯಕರಿಗೆ ಜೆ ಡಿ ಎಸ್ ಬಗ್ಗೆ ಮಾತಾಡೋ ಯಾವ ನೈತಿಕತೆ ಇದೆ ಅಂತ ದಯವಿಟ್ಟು ಹೇಳ್ಬೇಕು. ದಯವಿಟ್ಟು ಹೇಳ್ಬೇಕು. ನಾನು ಕ್ಲಾರಿಟಿ ಮಾಡ್ತೀನಿ, ಹೇಳಿ ಸರ್. ಸನ್ಮಾನ್ಯ ದೇವೇಗೌಡರು ಅತ್ಯಂತ ಹಿರಿಯರು ದೇವೇಗೌಡ ಒಂದು. ಎರಡನೇದು ಅವ್ರನ್ನ ಪಕ್ಷವನ್ನು ಮೀರಿದಂತ ನಿಟ್ಟಿನಲ್ಲಿ ನೋಡ್ತಾರೆ, ಇದು ಎರಡು. ಮೂರನೇ ವಿಚಾರ, ಇಡೀ ರಾಷ್ಟ್ರಕ್ಕೆ ಗೊತ್ತಿದೆ ಜಾತ್ಯತೀತತೆ ಅಂತಕ್ಕಂಥದನ್ನ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಯಾರು ತಂದ್ರು ಅಂತಕ್ಕಂಥದ್ದು ಗೊತ್ತಿದೆ. 1947ರ ಸ್ವಾತಂತ್ರ್ಯ ನಂತರ 50ನೇ ಇಸ್ವಿನಲ್ಲಿ, ಒಂದು ನಿಮಿಷ ಕೇಳ್ಬಿಡ್ತೀನಿ, ನಮ್ಮ ಏನು ಸಂವಿಧಾನವನ್ನು ಅಡಾಪ್ಟ್ ಮಾಡ್ಕೊಂಡ್ರಲ್ಲ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ 29 ನವೆಂಬರ್ 1949ರಲ್ಲಿ ತಮ್ಮ ಕೊನೆ ಭಾಷಣದಲ್ಲಿ ಹೇಳ್ತಾರೆ, ಈ ದೇಶಕ್ಕೆ ಸಂವಿಧಾನವನ್ನು ಕೊಡ್ತಕ್ಕಂಥದ್ರಲ್ಲಿ ಕಾಂಗ್ರೆಸ್ನ ಶ್ರೇಯಸ್ಸು ಅಪಾರ ಇದೆ ಅಂತ ಹೇಳ್ತಾರೆ. ಕಾಂಗ್ರೆಸ್ ಕಾಂಗ್ರೆಸ್ ಇಬ್ರು ಹೋಗ್ತಾರೆ ಹೇಳ್ತಿರೋದು ಓಟು ಮುಸ್ಲಿಮರಿಗೆ ಅನ್ನೋದು ನಿಮ್ಮ ಪಾಯಿಂಟ್. ಯಾವ್ಯಾವ ರೀತಿ ಮೋಸ ಮಾಡಿದೀರಿ ಅಂತ ಹೇಳಿ, ಯಾವ್ಯಾವ ರೀತಿ ಒಳ್ಳೆ ತಗೋಬೇಕಾಗತ್ತೆ ಸರ್. ವೋಟ್ ಬ್ಯಾಂಕ್ ವಿಚಾರಕ್ಕೆ ಅಂತ ಬಂದಾಗ ಮುಸ್ಲಿಮರನ್ನ ಕಾಂಗ್ರೆಸ್ ಪಕ್ಷ ಕಡೆಗಣಿಸ್ತಾ ಇದೆ, ಅಧಿಕಾರಕ್ಕೆ ಅಂತ ಬಂದಾಗ ಮುಸ್ಲಿಮರಿಗೆ ಅಧಿಕಾರ ಕೊಡೋದಿಲ್ಲ. ಜೆ ಡಿ ಎಸ್ ಆ ವಕ್ತಾರರು ಹೇಳಿದ್ದು ಕೂಡ ಒಂದು ಮುಖ್ಯಮಂತ್ರಿ ಮಾಡಲಿಲ್ಲ, ಮತ್ತೆ ಯಾವ್ದಾದ್ರು ಅಧಿಕಾರ ಬಂದಾಗ ಈಗ ಮಹಾರಾಷ್ಟ್ರದಲ್ಲಿ ಕೇವಲ ವೋಟ್ ಬ್ಯಾಂಕ್ ಆಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ಇಟ್ ಇಸ್ ನಾಟ್ ರೈಟ್. ಮಹಾರಾಷ್ಟ್ರದಲ್ಲಿ ಎ ಆರ್ ಆಂಟುಳೆ ಮುಖ್ಯಮಂತ್ರಿ ಆದ್ರು ಸರ್ ಇಲ್ಲಿಂದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವ್ರದ್ದು ರಿಯಾಕ್ಷನ್ ತಗೊಂಡ್ಬಿಡೋಣ, ಮಾತಾಡೋಣ ನಿಮ್ಸತ್ತೆ ಸರ್. ಹೇಳಿ ಒಂದು ಮಾತನ್ನ ನಾವು ಒಪ್ಪಲೇಬೇಕು. ಇಡೀ ಭಾರತದಲ್ಲಿ ಸ್ವಾತಂತ್ರ್ಯ ನಂತರದಲ್ಲಿ ಅಧಿಕಾರಕ್ಕೆ ಬಂದ ಬಹಳ ಮುಖ್ಯವಾದ ಪಕ್ಷ ಕಾಂಗ್ರೆಸ್. ಮೊದಲ 50-60 ವರ್ಷಗಳ ಕಾಲ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಏಕಮೇವ ದ್ವಿತೀಯ ಆಗಿ ಅವರು ಆಡಳಿತವನ್ನು ನಡೆಸಿದ್ದಾರೆ. ನಾವು ಮುಸ್ಲಿಮರಿಗೆ ಅವರ ಬಡತನಕ್ಕೆ, ಅವರ ಹಿಂದುಳಿದಿರುವಿಕೆಗೆ, ಅವರ ಅನಕ್ಷರತೆ ಸ್ಥಿತಿಗೆ, ಅವರ ನಿರುದ್ಯೋಗಕ್ಕೆ ಇವೆಲ್ಲದ ಕಾರಣಗಳನ್ನ ಸಚಾರ ಕಮಿಟಿ ರಿಪೋರ್ಟ್ ಮಾಡಿದೆ, ಸದ್ಯಂತವಾಗಿ ರಿಪೋರ್ಟ್ ಮಾಡಿದೆ. ಮುಸ್ಲಿಮರು ಇವತ್ತು ಯಾವ ಹಂತದಲ್ಲಿ ನಿಂತಿದ್ದಾರೆ ಈ ದೇಶದಲ್ಲಿ ಅನ್ನೋದನ್ನ ಸಚಾರ ಕಮಿಟಿ ತನ್ನ ವರದಿಯಲ್ಲಿ ವಿಶ್ಲೇಷಣೆ ಮಾಡಿರೋದನ್ನ
ಅಹಮದ್ ಅವರು ಸೇರಿದ ಹಾಗೆ ಎಲ್ಲ ಸ್ನೇಹಿತರು ನೋಡಿದ್ದಾರೆ, ಗಂಗಾಧರ ಮೂರ್ತಿ ಅವರು ಗಮನಿಸಿರ್ತಾರೆ, ಗಣೇಶ್ ಅವರು ಗಮನಿಸಿರ್ತಾರೆ. ಇದು ಸಾಚಾರ್ ಕಮಿಟಿ ರಿಪೋರ್ಟ್ ಬಂದಿದ್ದು ಯಾವಾಗಲಾದ್ರೂ ಇರಲಿ, ಸಾಚಾರ್ ಕಮಿಟಿ ಇಶ್ಯೂ ಎಲ್ಲಿಂದ ಶುರುವಾಗತ್ತೆ? ಅದು ಶುರುವಾಗದೆ 47ರಿಂದ ಶುರುವಾಗತ್ತೆ. 47ರಿಂದ ಸಾಚಾರ್ ಕಮಿಟಿ ರಿಪೋರ್ಟ್ ಫೈನಲೈಸ್ ಆಗೋವರೆಗೆ ಅದು ಅಧ್ಯಾಯ ಅಧ್ಯಾಯಗಳಾಗಿ ಮಾಡಿದಾಗ ಕಾಂಗ್ರೆಸ್ ಎಷ್ಟು ಹಂತದಲ್ಲಿ ಮುಸ್ಲಿಮರನ್ನ ತುಳಿಯೋದಕ್ಕೆ ಪ್ರಯತ್ನ ಪಟ್ಟಿದೆ ಅನ್ನೋದ್ರ ಬಗ್ಗೆ ಅದರಲ್ಲಿ ಇರ್ತದೆ. ಸಾಧ್ಯಂತವಾಗಿ ಅದ್ರಲ್ಲಿ ವಿವರಿಸಿದ್ದಾರೆ. ಮುಸಲ್ಮಾನರು ಇವತ್ತು ಕೂಡ ಕಾಂಗ್ರೆಸ್ ಪಕ್ಷ ಇಲ್ಲ ಸರ್, ತುಳಿತೇನೆ ಅವ್ರು ಬಹಳ ಇದ್ದಾರೆ. ನೀವು ಯಾರು ಮಾತಾಡ್ಬೇಕಿದ್ರು ನಾ ಮಾತಾಡಲ್ಲ, ಸಾಚಾರ್ ಕಮಿಟಿ ರಿಪೋರ್ಟ್ ತಗೋಬೇಕು. ದಟ್ ಈಸ್ ನಾಟ್ ದಿ ವರ್ಡ್ ದೇರ್, ಇಟ್ ಈಸ್ ಅನ್ ಕಮಿಷನ್. ಅವ್ರು ಕಾಂಗ್ರೆಸ್ ಪಕ್ಷ ಅವರನ್ನ ಉಪಯೋಗಿಸ್ಕೊಳ್ಳ, ಇದೊಂದು ಪ್ರಾಪಗಂಡ, ಇದು ಇದೊಂದು ಬಿಜೆಪಿ ರೀತಿಯಾದಂತ ಪ್ರಾಪಗಂಡ. ಮುಂದುವರಿಸಿ ಕಂಪ್ಲೀಟ್ ಮಾಡ್ಬಿಟ್ಟು. ಯಾರ ಬಗ್ಗೆ ಹೇಳ್ತಿದ್ದಾರೆ ಅವ್ರು, ಯಾರ ಬಗ್ಗೆ ಹೇಳ್ತಿದ್ದಾರೆ? ಅಲ್ಲ, ಈಗ ಒಟ್ಟಾರೆ ಕಾಂಗ್ರೆಸ್ ಮುಸಲ್ಮಾನರನ್ನ ತುಳಿತಾ ಇದೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ಯಾವ ರೀತಿ ಆದಂತದ್ದು? ಇದು ನಾನ್ ಹೇಳಿದ್ದಲ್ಲ, ಅದು ನಾನ್ ಹೇಳಿದ್ದಲ್ಲ, ಸಾಚಾರ್ ಕಮಿಟಿ ರಿಪೋರ್ಟ್. ಅಲ್ಲ, ಒಂದ್ ಕೆಲಸ ಮಾಡಿ, ಇವತ್ತು ಹಿಂದುಳಿದವ್ರದ್ದು ನೀವು ನಾನು ಆರ್ಥಿಕ ಸಮೀಕ್ಷೆ ಮಾಡಿಸಿ, ಹಿಂದುಳಿದವ್ರದ್ದು ಆರ್ಥಿಕ ಸಮೀಕ್ಷೆ ಮಾಡಿಸಿ, ನನ್ನ ಎಸ್ಸಿ ಎಸ್ಟಿ ಸಹೋದರದ್ದು ಆರ್ಥಿಕ ಸಮೀಕ್ಷೆ ಮಾಡಿಸಿ ನೋಡೋಣ. ಈಗ 7 ವರ್ಷದ ಆಡಳಿತದಲ್ಲಿ ಏನ್ ಇಂಡೆಕ್ಸ್ ಬಂದಿದೆ ಅಂತ ನೋಡೋಣ. ನೋಡಿ, ಅಹಮದ್ ಅವರೇ ಒಂದು ಸಾರಿ ನಿಮ್ಗೆ, ನಿಮ್ ಜೊತೆ ನಾನು ಈ ವಿಚಾರ ಮಾತಾಡ್ಬೇಕು ಅಂತ ಹೇಳೋದಿಲ್ಲ. ಬಿಜೆಪಿ ದೇ ಆರ್ ನೋನ್ ಎಗೇನ್ಸ್ಟ್ ಮುಸ್ಲಿಮ್ಸ್, ಅವ್ರ ಬಗ್ಗೆ ನಾನು ಏನು ಮಾತಾಡೋಕ್ ಹೋಗೋದಿಲ್ಲ. ಡಿಕ್ಲೇರ್ಡ್ ಪಾಲಿಸಿ ಇದೆ, ಅವ್ರದ್ದು ಡಿಕ್ಲೇರ್ಡ್ ಪಾಲಿಸಿ ಇದೆ, ಡಿಕ್ಲೇರ್ಡ್ ಪಾಲಿಸಿ ಇದೆ. ಆದ್ರೆ ನಿಮ್ದು ಹಾಗಿಲ್ಲ, ನೀವು ಬಿಜೆಪಿ ತರಾನೆ ನೋಡ್ತೀರಾ, ನೀವು ಮುಸ್ಲಿಮರನ್ನ ನೋಡೋದಿಲ್ವಲ್ಲ. ನೋಡದೇ ಇದ್ದಾಗ ನಿಮಗೊಂದಿಷ್ಟು ಜವಾಬ್ದಾರಿ ಇರ್ತದೆ ಅವರನ್ನ ನಿಮ್ ಜೊತೆಯಲ್ಲಿ ಮೇನ್ ಸ್ಟ್ರೀಮ್ ಒಳಗಡೆ ಕರ್ಕೊಂಡು ಬರೋ ಅಂತದ್ದು. ನಾನ್ ಹೇಳ್ತಾ ಇರೋದು ಏನು ಅಂತಂದ್ರೆ, ಮೇನ್ ಸ್ಟ್ರೀಮಿಗೆ ಮುಸ್ಲಿಮರನ್ನ ತರುವಂತ ಕೆಲಸದಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಹೇಳಿ, ಅದನ್ನ ಸಾಚಾರ್ ಕಮಿಟಿ ರಿಪೋರ್ಟ್ ಹೇಳ್ಬೇಕಾಗಿಲ್ಲ. ಕಾಮನ್ ಸೆನ್ಸ್ ಇರೋ ಯಾರ್ ಬೇಕಾದ್ರೂ ಹೇಳ್ತಾರೆ. ನೀವು ನನ್ ಜೊತೆಯಲ್ಲಿ ವೈಯಕ್ತಿಕವಾಗಿ ಮಾತಾಡ್ಬೇಕಿದ್ರೆ ಈ ಮಾತನ್ನ ನೀವು ಒಪ್ತೀರ ಹೇಳೋ ವಿಶ್ವಾಸ ನನಗಿದೆ. ಆದ್ರೆ ಇಲ್ಲಿ ಆಗಿರೋದು ಏನು ಹೇಳೋದನ್ನ ನಾವು ಗಮನಿಸಬೇಕಾಗಿದೆ. ಇವತ್ತು ದೇಶದಲ್ಲಿ ಮುಸ್ಲಿಮರು ಒಂದು ಕಾಲದಲ್ಲಿ ಸಾಲಿಡ್ ಆಗಿ ಕಾಂಗ್ರೆಸ್ಸಿನ ಹಿಂದೆ ನಿಂತಿದ್ರು. ಸಾಲಿಡ್ ಆಗಿ ನೀವು ದೇಶದ ಯಾವುದೇ ಪ್ರಧಾನವಾದಂತ ಒಂದು ಮುಖವನ್ನ ತಗೊಳ್ಳಿ ನೀವು, ಅವರು ಕಾಂಗ್ರೆಸ್ ಜೊತೆಯಲ್ಲಿದ್ರು. ಆದ್ರೆ ಕ್ರಮೇಣವಾಗಿ ಅವರು ತಮ್ಮ ಐಡೆಂಟಿಟಿಯನ್ನು ವಿತ್ಡ್ರಾ ಮಾಡ್ಕೊಂಡ್ರು ಅನ್ನೋದು ಯಾಕೆ ಅನ್ನೋದನ್ನ ಕಾಂಗ್ರೆಸ್ ಆತ್ಮಾವಲೋಕನ ಇವತ್ತಿನವರಿಗೆ ಮಾಡ್ಕೊಂಡಿದೀಯಾ ಮಾಡ್ಕೊಂಡಿಲ್ಲ. ಅವ್ರು ಯಾಕೆ ಅಂತಂದ್ರೆ ನಮ್ಮನ್ನು ಬಿಟ್ಟು ಎಲ್ಲಿ ಹೋಗ್ತಾರೆ ಅಂತ ಹೇಳಿ ನೀವು ಮಾತೆತ್ತಿದ್ರೆ ಬಿಜೆಪಿನ ಆರ್ ಎಸ್ ಎಸ್ ನ ಗೂಬೆ ತೋರಿಸಿ ಅವ್ರು ಭೂತ ಅವ್ರು ಬಂದ್ರೆ ನಿಮ್ಮನ್ನು ಬಡಿತಾರೆ, ಸದೆ ಬಡಿತಾರೆ ಅಂತ ಹೇಳಿ ಅವ್ರಿಗೆ ಹೆದರಿಸಿ ಬೆದರಿಸಿ ಅವ್ರು ಊಟ ತಗೊಳ್ಳೋ ಕೆಲಸ ನೀವು ಮಾಡ್ಕೊಂಡು ಬಂದ್ರೆ ಅಷ್ಟೇ ಹೊರತು ಅವ್ರಿಗೆ ಮರ್ಯಾದೆಯಿಂದ ಜೀವನ ಮಾಡೋ ಅಂತ ಒಂದು ಅವಕಾಶ ನೀವು ಕಲ್ಪಿಸಿದ್ದೀರಾ? ನೀವು ಅದಕ್ಕೆ ಪ್ರತಿಕ್ರಿಯೆ ಕೂಡ ಕರೆದುಕೊಳ್ತೀನಿ. ಒಂದು ಸಣ್ಣ ವಿರಾಮದ ನಂತರ ನಾನು ಪ್ರತಿಕ್ರಿಯೆ ತೆಗೆದುಕೊಳ್ತೀನಿ. ನೋಡ್ತಾ ಇದ್ರಿ, ಈಗ ಸಿಎಂ ಇಬ್ರಾಹಿಂ ಅವರು ಅಕಸ್ಮಾತ್ ಏನಾದ್ರೂ ಕಾಂಗ್ರೆಸ್ ಅನ್ನ ತೊರೆದು JDS ಹೋದ್ರೆ ಆ ಪಕ್ಷವನ್ನ ಸಂಘಟನೆ ಮಾಡಕ್ ಆಗುತ್ತಾ? ಏಜಿನ ಕಾರಣ ಆಗಿರ್ಬೋದು ಅಥವಾ ಸ್ವಕ್ಷೇತ್ರದಲ್ಲಿ ಅವರು ಗೆಲ್ಲಕ್ ಆಗಿಲ್ಲ ನಾವು ನೋಡೋದಾದ್ರೆ ಹಿಸ್ಟ್ರಿಯನ್ನ, ಚುನಾವಣೆಯ ಹಿಸ್ಟ್ರಿಯನ್ನ. ಹಾಗಿದ್ದಲ್ಲಿ JDS ಯಾವ ಆಧಾರದ ಮೇಲೆ ಅವರಿಗೆ ಮನೆ ಆಗ್ತಾ ಇದೆ ಅನ್ನೋದು ಕೂಡ ನಾನು JDS ವಕ್ತಾರರನ್ನ ಕೇಳಬೇಕಾಗುತ್ತೆ. ಇದೆಲ್ಲವನ್ನು ಮಾತಾಡೋಣ ಶಾರ್ಟ್ ಬ್ರೇಕ್ ನಂತರ. ಈಗ ತಗೊಂಡ್ರೆ ನಿಮ್ಮೇ ಫಸ್ಟ್.